ಗುಡ್ ಮಾರ್ನಿಂಗ್, ವೆಲ್ಕಮ್ ಬ್ಯಾಕ್ ಟು ಕನ್ಸುಲ್. ಸೊ ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಇವತ್ತು ಏನು ವಿಷಯವಾಗಿ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ನಿಜ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಆ್ಯಕ್ಚುಲಿ ಹಬ್ಬ ಮುಗ್ದು ಇನ್ನು ಒಂದು ವಾರ ಇವತ್ತಿಗೆ ಒಂದು ವಾರ ಆಯಿತು. ಸೊ ಒಬ್ಬಟ್ಟು ಆಬ್ವಿಯಸ್ಲಿ ಮಾಡಿರ್ತೀವಿ ಅಲ್ವಾ. ಇವತ್ತೂ ಸಹ ನಾನು ಒಬ್ಬಟ್ಟು ಮಾಡಾಕಿದೆ ಫ್ರೆಂಡ್ಸ್. ಏನಕ್ಕೆ ಅಂತ ಅನ್ಕೊಳ್ತಿದ್ದೀರಾ? ಸೊ ನಾನು ನಮ್ಮ ಅತ್ತೆ ಬಂದಿಲ್ಲಲ್ಲ ಈ ವರ್ಷ. ಸೊ ಹಾಗಾಗಿ ಒಬ್ಬಟ್ಟು ಮಾಡಿ ತಗೊಂಡು ನಾಳೆ ಎಲ್ಲರೂ ಫ್ಯಾಮಿಲಿ ಸಮೇತ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಜೊತೆಗೆ ನನ್ನ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ವಾವ್, ನಾನಂತೂ ಫುಲ್ ಎಕ್ಸೈಟಿಂಗ್ ಆಗಿದ್ದೀನಿ. ಏನಕ್ಕೆ ಅಂತ ಅಂದರೆ, ಸೊ ನಮ್ಮ ಅಜ್ಜಿ ಊರಿಗೆ ಹೋಗೋದಂದ್ರೆ ನನಗೇನೋ ತುಂಬ ಖುಷಿ. ಅಲ್ಲಿ ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ ಲಾಸ್ಟ್ ವಿಡಿಯೋದಲ್ಲಿ. ಸೊ ಫಂಕ್ಷನ್ ಇದೆ, ಸೊ ಹಂಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗೋದಕ್ಕೆ ಮುಂಚೆ ಆನ್ ದ ವೇ ಹಸ್ಬೆಂಡ್ ಊರು ಅಲ್ಲೇ ಅಲ್ವಾ. ಸೊ ಹೋಗಿ ನಮ್ಮ ಅತ್ತೆಗೆಲ್ಲ ಒಬ್ಬಟ್ಟದೆಲ್ಲ ಕೊಟ್ಟು ಅವರನ್ನು ಕರ್ಕೊಂಡು ಈ ಫಂಕ್ಷನ್ಗೆ ಬರ್ತಾ ಇದ್ದೀವಿ. ಸೊ ಇವತ್ತೆಲ್ಲ ಫುಲ್ ಲಾಗು ಒಬ್ಬಟ್ಟು ಮಾಡೋದು ಅದು ಇದು ಕೆಲಸಗಳೇ ಇರುತ್ತೆ. ಸೊ ನಿಮ್ಮ ಜೊತೆ ಒಬ್ಬಟ್ಟು ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತೀನಿ. ಓಕೆನಾ? ಬನ್ನಿ ಹಾಗಾದರೆ.
ಹಿಟ್ಟಿಗೆ ರುಬ್ಬಿಟ್ಟಿದ್ದು ಆಯಿತು, ಗ್ರೈಂಡ್ರು ಕ್ಲೀನ್ ಮಾಡಿದ್ದು ಆಯಿತು. ನೆಕ್ಸ್ಟು ನನ್ನ ಚಿಕ್ಕ ಮಗನ ಕರ್ಕೊಂಡು ಬರಬೇಕು. ಟೈಮ್ ಆಲ್ರೆಡಿ ಆಗೋಯ್ತು, 1:30 ಆಯಿತು. ಸೊ ಅವನನ್ನು ಸ್ಕೂಲಿಂದ ಕರ್ಕೊಂಡು ಬಂದು ಊಟಕ್ಕೆ ಏನಾದರೂ ಕೊಟ್ಬಿಟ್ಟು ಅವನಿಗೆ. ಸೊ ನೆಕ್ಸ್ಟು ಒಬ್ಬಟ್ಟು ಸುಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಒಬ್ಬಳೇ ಬೇರೆ ಇದ್ದೀನಿ, ಎಲ್ಲನೂ ಮುಗಿಸ್ಬೇಕು. ಮತ್ತು ಅದಾದಮೇಲೆ ಊರಿಗೆ ಹೋಗೋದಕ್ಕಿದೆ, ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಬೇಕು. ಮಕ್ಕಳದೆಲ್ಲ ಬಟ್ಟೆ ಐರನ್ ಮಾಡಿ, ನನ್ನ ಬಟ್ಟೆ ಐರನ್ ಮಾಡಿ, ಹಸ್ಬೆಂಡು ಎಲ್ಲರದು ಐರನ್ ಮಾಡಿ ಪ್ಯಾಕ್ ಮಾಡ್ಕೋಬೇಕು. ಅದಾದ ನಂತರ ಸೊ ಬೆಳಿಗ್ಗೆ ನಾವು ಎಷ್ಟು ಗಂಟೆಗೆ ಹೊರಡ್ತಿದ್ದೀವಿ ಅಂತೇಳಿ ಹೋಗ್ತಾ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಓಕೆನಾ? ಓಕೆ ಬಾಯ್. ಈಗ ಹೋಗ್ಬಿಟ್ಟು ಫಸ್ಟ್ ನಾನು ಅವನನ್ನು ಕರ್ಕೊಂಡು ಬಂದುಬಿಟ್ಟು ಊಟ ತಿನ್ನಿಸಿ ಮಲಗಿಸ್ಬಿಡ್ತೀನಿ. ಓಕೆನಾ? ಸೊ ಫ್ರೆಂಡ್ಸ್ ನೋಡಿ, ಈ ಥರ ನಾನೆಲ್ಲ ಒಬ್ಬಟ್ಟು ತಟ್ಟಕ್ಕೂ ಮುಂಚೆ ಎಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಿಕ್ಕಿರೋದಿನ್ನು ಏನು ಒಬ್ಬಟ್ಟು ಮಾಡ್ತೀನಿ ಅದನ್ನೆಲ್ಲ ಇದಕ್ಕೆ ಹಾಕೊಳ್ತೀನಿ. ಸೊ ನೋಡಿ ಈ ಥರ. ಸೊ ನೋಡೋಣ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಓಕೆ ಬನ್ನಿ ಹಾಗಾದರೆ. ನೋಡಿ ಫ್ರೆಂಡ್ಸ್, ನಾನು ಬೆಳಿಗ್ಗೆ ತೋರಿಸಿದ್ನೆಲ್ಲ ಕಲಿಸಿಟ್ಟೆ. ಈ ಥರ ಆಗಬೇಕು, ಈ ಥರ ಸ್ಪ್ರೆಡ್ ಆಗಬೇಕು. ಹುಟ್ಟಿದ ತಕ್ಷಣ ಈ ಥರ ಸ್ಪ್ರೆಡ್ ಆಗಬೇಕು. ಸೊ ನೆಕ್ಸ್ಟ್ ಈ ಉಂಡೆ ತೊಗೊಂಡು, ಈ ಉಂಡೆ ಈ ಥರ ಹೂರ್ಣ ಉಂಡೆ ತೊಗೊಂಡು ಈ ಥರ ಹಿಂಗೆ ಮಾಡಿ ಫುಲ್ ಕವರ್ ಆಗಬೇಕು. ಹೀಗೆ. ಸೊ ಈ ಥರ ಕವರ್ ಆಗಿದ್ದನ್ನು ಮತ್ತೆ ಈ ಥರ ಉಂಡೆ ಕಟ್ಟಿ ಇಲ್ಲಿಟ್ಟು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಸ್ವಲ್ಪನೂ ಎಲ್ಲೂ ಕೀಳ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾ ಇದೆ. ನೋಡಿ ಇಷ್ಟು. ಇದಾದ ನಂತರ ತವ ಸ್ವಲ್ಪ ಎಣ್ಣೆ ಹಾಕೊಂಡು ಏನಿದೆ ಅದನ್ನು ಹೀಗೆ ತೆಗೆದು ಹೀಗೆ ಹಾಕ್ಬೇಕು. ನಿಮ್ಮಲ್ಲಿ ಇಡಬೇಕು ಸ್ವಲ್ಪ. ಇನ್ನೊಂದೆರಡು ಮಾಡ್ತೀನಿ. ಬರೀ ಒಂದಕ್ಕೆ ಬಂದ್ಬಿಟ್ಟು ಹಂಗೆ ಹಿಂಗೆ ಅನ್ಕೊಂಡು ಸುಮ್ಮನೆ ಬಿಟ್ಟರೆ ನಮ್ಮ ವ್ಯೂವರ್ಸ್ ಮತ್ತೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಕೈಗೆ ಅಂಟಿದ್ರೆ ಈ ಥರ ಎಣ್ಣೆ ಹಚ್ಕೊಂಡು ಈ ಥರ ತಟ್ಟೋದ್ರಿಂದ ಕೈಗೆ ಅಂಟಲ್ಲ. ಇದು ಏನು ನಾನೇನು ಇವಾಗ ಒಬ್ಬಟ್ಟು ಅಂತ ಇದ್ದೀನಿ, ಅದು ಅಂಟಲ್ಲ. ಸೊ ಏನಾಗಿದೆ ನೋಡೋಣ. ಯಮ್ಮಿ. ಸೊ ಸೆಕೆಂಡ್ ಒಂದು ಒಬ್ಬಟ್ಟು ರೆಡಿ ಇದೆ. ನಾನು ಇದು ಮಾಡ್ಬೇಡ ಚಿನ್ನು, ನೀಟಾಗಿ ವಿಡಿಯೋ ಮಾಡೋ. ಸೊ ನನ್ನ ಅದಷ್ಟಕ್ಕೆ ನನ್ನ ದೊಡ್ಡ ಮಗ ಗೌತಮ್ ಸ್ಕೂಲಿಂದ ಬಂದ, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಈಸಿ ಆಯ್ತು. ಇಲ್ಲ ಅಂದರೆ ನೋಡಿ ಎರಡು ಕೈ ಎಣ್ಣೆ ಇಟ್ಕೊಂಡು ನಾನು ಯಾವ ರೀತಿ ವಿಡಿಯೋ ಮಾಡಬೇಕಿತ್ತು. ಸೊ ಬಂದಿದ್ದೆ ನನಗೆ ಸ್ಕೂಲಿಂದ ಬೇಗ ಯೂಸ್ ಆಯಿತು. ಸೊ ಐ ಆಮ್ ಹ್ಯಾಪಿ. ಏನೋ ಮಾಡ್ತಿದ್ಯಾ? ಸಾಕು, ನಾನು ಮಾಡಿದ್ದೀನಿ ಆ ವಿಡಿಯೋ ಎಲ್ಲ. ಸೊ ಕ್ರಿಸ್ಪಿ ಕ್ರಿಸ್ಪಿ ಒಬ್ಬಟ್ಟು ರೆಡಿ. ಕ್ರಿಸ್ಪಿ ಅಲ್ಲ, ಸ್ವೀಟ್ ಸ್ವೀಟ್ ಅಂದರೆ ಒಂಥರ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದು ಕ್ರಿಸ್ಪಿ ಆಗುತ್ತೆ ನಮ್ಮ ಏನು ಸ್ವೀಟ್ ಅಂದರೆ ಗಡಿ ಗಡಿ ಆಗಿ ಸ್ವೀಟ್ ಆಗಿ. ಸೊ ಒಬ್ಬಟ್ಟು ರೆಡಿ. ಸೊ ಫ್ರೆಂಡ್ಸ್, ಬೇಗ ಬೇಗ ಎಷ್ಟು ಒಬ್ಬಟ್ಟಷ್ಟು ಬೇಗ ಬೇಗ ಸುಟ್ಬಿಟ್ಟು, ಸೊ ನಾನು ಇನ್ನೂ ಬಟ್ಟೆ ಪ್ಯಾಕಿಂಗ್ ಮಾಡಬೇಕು. ಮತ್ತು ಇದನ್ನು ಒಬ್ಬರೇ ಮಾಡೋದು ಸ್ವಲ್ಪ ಕಷ್ಟನೇ.